ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಚಾರ್ಯ ಸ್ಕಲ್ಪ್ಚರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನಮಸ್ತೆ ಫ್ರೆಂಡ್ಸ್. ನೋಡಿ, ಇವತ್ತು ಶಿವಲಿಂಗ, ಕಪ್ಪು ಶಿಲೆಯ ಶಿವಲಿಂಗ, ಪ್ಯೂರ್ ಬ್ಲ್ಯಾಕ್ಸ್ಟೋನ್ ಶಿವಲಿಂಗಗಳನ್ನು ಮಾಡಿದ್ದೇವೆ ನಮ್ಮ ಆಚಾರ್ಯ ಸ್ಕಲ್ಪ್ಚರ್ಸಲ್ಲಿ. ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ನೋಡಿ, ಇವು 4 ಇಂಚಿನ ಕಪ್ಪು ಶಿಲೆಯ ಶಿವಲಿಂಗ. ಒಂದು ರೌಂಡ್ ಶೇಪ್ ಇದೆ, ಇನ್ನೊಂದು ಸ್ಕ್ವೇರ್ ಲಿಂಗ ಇದೆ. ಪ್ಯೂರ್ ಬ್ಲ್ಯಾಕ್ ಸ್ಟೋನು ಫಿನಿಶ್ ಆಗಿದೆ. ಇದು ಒಂದು ಪಾಲಿಷ್ ಆಗಬೇಕು. ಪಾಲಿಷ್ ಆಗಿ ಇದಕ್ಕೆ ಸ್ವಲ್ಪ ನೈಸ್ ಮಾಡಿದ್ರೆ ಪಾಲಿಷ್ ಆಗುತ್ತೆ. ವಾಟ್ರ್ ಪಾಲಿಷ್ ಮಾಡಬೇಕು. ಸುಮಾರಷ್ಟು 5 ಇಂಚು, 4 ಇಂಚು, 6 ಇಂಚಲ್ಲಿ ಮಾಡ್ತಾಯಿರ್ತೀವಿ ಶಿವಲಿಂಗಗಳು. ಇನ್ನು ಇದು ಬ್ಲ್ಯಾಕ್ ಸ್ಟೋನ್ ಆಂಜನೇಯ ಸ್ವಾಮಿ, 1.5 ಅಡಿ ಎತ್ತರದ ಆಂಜನೇಯ ಸ್ವಾಮಿ. ಕಪ್ಪು ಶಿಲೆಯ ಬ್ಲ್ಯಾಕ್ ಸ್ಟೋನ್, ಕೃಷ್ಣಶಿಲೆ ಅಂತಲೇ ಹೇಳ್ತೀವಿ. ಕೃಷ್ಣಶಿಲೆ, ಬ್ಲ್ಯಾಕ್ ಸ್ಟೋನ್, ಕಪ್ಪು ಶಿಲೆ, ಈ ಥರ ಯಾವುದೇ ದೇವತಾ ಮೂರ್ತಿಗಳು ಬೇಕಿದ್ದರೆ ದಯವಿಟ್ಟು ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನನ್ನ ಹೆಸರು ಮಧುಸೂದನ್ ಆಚಾರ್ಯ ಅಂತ. ಯಾವುದೇ ತರಹ ನಿಮಗೆ ವಿಗ್ರಹಗಳು ಬೇಕಿದ್ದರೂ, ದೇವತಾ ಮೂರ್ತಿಗಳು, ಸ್ಟ್ಯಾಚ್ಯೂಸು, ಲಿಂಗಗಳು, ಎಲ್ಲ ರೀತಿಯ ಟ್ರೆಡಿಷ್ನಲ್ ಸ್ಕಲ್ಪ್ಚರ್ಸ್ ಏನೇ ಬೇಕಿದ್ದರೂ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಶಾಸ್ತ್ರೋತ್ತರವಾಗಿ ಕಾಶ್ಯಪ ಶಿಲ್ಪಶಾಸ್ತ್ರ ಆಧಾರಿತವಾಗಿ ದೇವತಾ ಮೂರ್ತಿಗಳು ಮಾಡಿಕೊಡ್ತೀವಿ. ನಮ್ಮದು ಅಡ್ರೆಸ್ ಬಂದು ಬೆಂಗಳೂರಿಂದ 60 ಕಿಲೋಮೀಟರ್ಸು, ಬೆಂಗಳೂರಿಂದ 60 ಕಿಲೋಮೀಟರ್ ಆಗುತ್ತೆ. ಶಿವಾರಪಟ್ಟಣ ಅಂತ ಹಳ್ಳಿ, ಶಿಲ್ಪಿಗಳ ತವರೂರು ಅಂತಲೇ ನಮ್ಮದು ಫೇಮಸ್ಸು ಶಿವಾರಪಟ್ಟಣ. ಕೋಲಾರಿಂದ 15 ಕಿಲೋಮೀಟ್ರ್ ಆಗುತ್ತೆ, 15ರಿಂದ 20 ಕಿಲೋಮೀಟ್ರ್ ಆಗುತ್ತೆ. ಸೊ ಕೋಲಾರ್ಗೂ ಬೆಂಗಳೂರಿಗೂ ಸೆಂಟ್ರಲ್ ಬರುತ್ತೆ ನಮ್ಮದು ಊರು. ನೋಡಿ, ಇದು ಪ್ಯೂರ್ ಕೃಷ್ಣಶಿಲೆ ಬ್ಲ್ಯಾಕ್ ಸ್ಟೋನಯ್ಯ ಶಿವಲಿಂಗಗಳು, 5 ಇಂಚಿನ ಸ್ಕ್ವೇರ್ಲಿ ಶಿವಲಿಂಗ. ಮನೇಲಿ ಇಟ್ಕೊಂಡು ಪೂಜೆ ಮಾಡೋದಕ್ಕೆ, ಅಭಿಷೇಕ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಆಸಕ್ತಿ ಇದ್ದರೆ, ಭಕ್ತಾದಿಗಳು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಡ್ತೀನಿ. ಮತ್ತು ಯಾವುದೇ ರೀತಿಯ ದೇವತಾ ಮೂರ್ತಿಗಳು ನೋಡಿ, ಇದು 4 ಅಡಿ ಆಂಜನೇಯ ಸ್ವಾಮಿ, ಪೀಠ ವಿಗ್ರಹ ಸೇರಿ 4 ಅಡಿ ಬರುತ್ತೆ. ಇದು ಆಂಜನೇಯ ಸ್ವಾಮಿ ಹನುಮಾನ್ ರೆಡಿಯಾಗಿದೆ, ಡೆಲಿವರಿನೂ ಆಗಿದೆ. ಇದು ಅವರು ನನ್ನ ಫ್ರೆಂಡ್ ಭಾನುಪ್ರಕಾಶ್ ಆಚಾರ್ಯ ಅಂತ, ಅವರೇ ಮಾಡಿರೋದು. ಅದನ್ನು ಅಂದರೆ ನಾವೆಲ್ಲ ಅಕ್ಕಪಕ್ಕದಲ್ಲೇ ಕೆಲಸ ಮಾಡೋದು, ಅವರ ಫ್ರೆಂಡು. ನೋಡಿ, ಇದು ದುರ್ಗಾದೇವಿ, ಛತ್ತೀಸ್ಗಢಗೆ ಡೆಲಿವರಿ ಆಯ್ತಿದ್ದು. 2.5 ಅಡಿ ಎತ್ತರದ ದುರ್ಗಾದೇವಿ. ಇದು ಸಿಮೆಂಟ್ ಮೇಲೆ ಕೂತಿರೋದು ದುರ್ಗಾ. ಮತ್ತು ಪ್ಯೂರ್ ಬ್ಲ್ಯಾಕ್ ಸ್ಟೋನ್ ಪಾಲಿಶ್ ವರ್ಕ್ ಆಗ್ತಾಯಿದೆ. ಇನ್ನೂ ಡಿಸೈನಿಂಗ್ ಎಲ್ಲ ಬಾಕಿ ಇದೆ. ಇದರ ಕಪ್ಪು ಶಿಲೆ ಬ್ಲ್ಯಾಕ್ ಸ್ಟೋನ್ ಯಾವುದೇ ರೀತಿ ನಿಮಗೆ ದೇವತಾ ಮೂರ್ತಿಗಳು ಬೇಕಿತ್ತು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಶಾಶ್ವತವಾಗಿ ರೀಸನಬಲ್ ರೇಟಲ್ಲಿ ಮಾಡಿಕೊಡ್ತೀವಿ. ನೋಡಿ, ಫುಲ್ ಫಿನಿಶ್ ಆದಮೇಲೆ ಈ ರೀತಿ ಬರುತ್ತೆ ವಿಗ್ರಹ. ಇದು ಬ್ಲ್ಯಾಕ್ ಸ್ಟೋನ್ನ ಡಿಸೈನ್ಸ್ ಎಲ್ಲ ಪಾಲಿಶ್ ಎಲ್ಲ ಆದಮೇಲೆ ಈ ರೀತಿ ಫಿನಿಶಿಂಗ್, ಫೈನಲ್ ಫಿನಿಶಿಂಗ್ ಈ ರೀತಿ ಬರುತ್ತೆ. ಎಲ್ಲ ವಿಗ್ರಹಗಳು ಈ ರೀತಿ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಕಾಂಟ್ಯಾಕ್ಟ್ ಮಾಡಿ. ನಾನು ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಯಾವುದೇ ರೀತಿ ದೇವಸ್ಥಾನಗಳಿಗೆ ಸಂಬಂಧಪಟ್ಟ ದೇವತಾ ವಿಗ್ರಹಗಳು ಬೇಕಿದ್ದರೂ ಕಾಂಟ್ಯಾಕ್ಟ್ ಮಾಡಿ. ಸ್ಟ್ಯಾಚ್ಯೂಸ್ ಬೇಕಿದ್ದರೂ ಕಾಂಟ್ಯಾಕ್ಟ್ ಮಾಡಿ. ಆಚಾರ್ಯ ಸ್ಕಲ್ಪ್ಚರ್. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ. ಥ್ಯಾಂಕ್ಸ್.